क्या चाह रहे हैं? बदलाव चाह रहे हैं, पूरी कांस्टिट्यूंसी के लोग बदलाव चाह रहे हैं। उसी का नतीजा है आज जो यहाँ पर जमा हुए हैं ना लोग, पूरे कांस्टिट्यूंसी के लोग। इससे पहले जो लोग जमाए हुए हैं वो यहाँ से वहाँ से लेके आके करेंगे, बट यहाँ पर जो जमा हुए हैं लोकल, वो जोश और जज्बे के साथ कांस्टिट्यूंसी के लोग जमा। मैं माजिद, आप देख रहे हैं आपकी आवाज़। इलेक्शन जैसे ही शुरू हुआ, लोग नॉमिनेशन जैसे भरने लगे, आज यहाँ JDS कैंडिडेट मुस्तफ़ा जो हैं सर्वज्ञा नगर से नॉमिनेशन भर रहे हैं। हम अब सीधा RO ऑफिस के बाहर खड़े हैं, तो यहाँ लोगों का हुजूम जो है, कई सारे हज़ारों की तादाद में लोग यहाँ पर आकर हैं। तो ये जो लोग आकर हैं, ये देखना ये पड़ेगा कि आने वाले दिन में इनका साथ कैसा देंगे और इलेक्शन में इनकी कामयाबी को लोग किस तरीके से लेकर जाएंगे, क्या मुद्दा लेकर जाएंगे, ये सब देखना पड़ेगा। तो चलिए मुस्तफ़ा से जो कैंडिडेट हैं उनसे बात करते हैं, और चंद जिम्मेदार हैं उनसे भी बात करते हैं। Under the leadership of Kumarana and CM Ibrahim Saab and all our party leaders, MLC Ramesh Goda Saab ki sadarat mein aaj hamara nomination ho raha hai. Ye baar log kya chah rahe hain? Badlav chah rahe hain, puri constituency ke log badlav chah rahe hain. Usi ka natija hai aaj jo yahan par jama hue hain na log, pure constituency ke log. इससे पहले जो लोग जमाए हुए हैं वो यहाँ से वहाँ से लेके आके करेंगे, बट यहाँ पर जो जमा हुए हैं लोकल, वो जोश और जज्बे के साथ कांस्टिट्यूंसी के लोग जमा हुए हैं। ये बार हर जगह कांस्टिट्यूंसी में लोग बदलाव चाह रहे हैं। दोनों पार्टियों को लोगों ने आजमा के देख लिया है, मगर कुमाराना की जो मेहनत है वो मेहनत इस बार रंग लाएगी 100%। ये बार सर्वज्ञा नगर कांस्टिट्यूंसी में मोहम्मद मुस्तफ़ा JDS पार्टी के उम्मीदवार कैंडिडेट 100% जीतेंगे। आप जाओ, लोगों से पूछो, आवाम से पूछो, लोग बात कर रहे हैं, इवग ना एरू पक्ष ನೋಡ್ಬಿಟ್ಟಿದ್ದೀವಿ, ಈ ಸಲ ಏನಾದರೂ ಇದ್ರೆ JDS ಪಕ್ಷ ನಮ್ಮ ರಾಜ್ಯದ ಏಕೈಕ ಪಕ್ಷ, ರಾಜ್ಯದ ಜನರ ಜೊತೆಯಲ್ಲಿ ಇರುವಂತ ಪಕ್ಷ, ಈ ಪಕ್ಷವನ್ನು ನಾವು ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದ ಜನರಲ್ಲಿ ಆ ಭಾವನೆ ಬಂದ್ಬಿಟ್ಟಿದೆ 100%. ನಾನು ಹೇಳ್ತಾ ಇದ್ದೀನಿ, ನಮ್ಮ ಕ್ಯಾಂಡಿಡೇಟು ಮೊಹಮ್ಮದ್ ಮುಸ್ತಫಾ ಈ ಸರಿ ಗೆಲ್ಲದೇ ಗೆಲ್ತಾರೆ. ಯಾಕಂದ್ರೆ ನಮ್ಮಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ರಮೇಶ್ ಗೌಡ ಮಾಜಿ MLC, ಈ ಕ್ಷೇತ್ರಕ್ಕೆ ಉಸ್ತುವಾರಿ ಅವರೇ, ಬೆಂಗಳೂರು ನಗರ ಅಧ್ಯಕ್ಷರು. ಹಾಗಾಗಿ ಇವರ ನೇತೃತ್ವದಲ್ಲಿ ಭಾಳ ಒಳ್ಳೆಯದಾಗಿ ಎಲ್ಲ ನಡೀತಾ ಇದೆ. ನೀವು ನೋಡ್ತಾ ಇರಿ, ಇನ್ನು 2-3 ದಿವಸದಲ್ಲಿ ಇನ್ನೂ ಸುಮಾರು ಚೇಂಜಸ್ ಬರ್ತದೆ. ಜನ ಬಾಯಿ ಬಿಟ್ಟು ಮಾತಾಡ್ತಾರೆ, ಇಲ್ಲ ಈ ಸಲ JDS ಬರಲೇಬೇಕು ಅಂತ ಹೇಳ್ತಾರೆ. ತುಂಬ ಧನ್ಯವಾದಗಳು ತಾವು ಬಂದಿದ್ದಕ್ಕೆ. ಸ್ಪೆಷಲಿ ಮಾಧ್ಯಮ ಮಿತ್ರದವರು ಯಾರ್ಯಾರು ಇದ್ದಾರೆ, ತಾವೆಲ್ಲ ದಯಮಾಡಿ ಜನರ ಹತ್ರ ಹೋಗಿ ಕೇಳಿ ಏನಂತ ಹೇಳ್ಬಿಟ್ಟು, ತಾವು ಜನರಿಗೆ ಗೊತ್ತಾಗುತ್ತೆ. ಓ ಓಎಸಿ ಸಾಬ್ ಕಾ ಜೊ ಹೈ ದೋ ಹಮೇ ಉನ್ಕೆ ಒನ್ ಆಫ್ ಮೈ ಈಸ್ ಮೈ ಉನ್ಕಾ ಏಕ್ ವೆಲ್ ವಿಶರ್ ಹೂ ದಿಲ್ ಸೇ ಉನ್ಕೋ ಬಹುತ್ ಚಾಹತಾ ಹೂ ಮೈ. ಅಬ್ ಜೊ ಜಹಾಂ ಪರ್ ಹೈ ವಹಾಂ ಪರ್ ವೋ ಸಿಯಾಸತ್ ಸಂಭಾಲ್ ರಹೆ ಹೈ. ಪೂರೇ ಹಿಂದೂಸ್ತಾನ್ ಮೇ ಇನ್ಸಾನಿಯತ್ ಕೋ ಜಬ್ ಭೀ ಪ್ರಾಬ್ಲಮ್ ಹೋತಾ ವೋ ಖುಲ್ ಕರ್ ಬಾತ್ ಕರ್ತಾ ಹೈ. ऐसी कोई ऐसी न्यूज़ नहीं है, ऐसा कोई नहीं है. अभी अफवाह चल रही है. आप देखो कल जार साहब फौरन उनके नॉमिनेशन के बाद फौरन 10 मिनट के बाद उनके बेटे का भी नॉमिनेशन करें. मकसद क्या हो सकता है? जार साहब अब होते होते 2-3 दिन में अपने बेटे को हंसी फॉर्म लेके बी फॉर्म हैंड ओवर कर सकते हैं. सियासत है, मगर सुनने में आया है, बातचीत हुई है, जहाँ जहाँ JDS का कैंडिडेट स्ट्रांग है, जीत सकता है, वहाँ वहाँ ये IMIM से भी हमें ताउन है इंशाल्लाह
मिलकर काम करेंगे इंशाल्लाह। देखिए सर्वज्ञा नगर की आवाम से एक बार अपील क्या है, 15 साल आप जाट साहब को दिए हैं, इससे पहले आप कभी भी कांग्रेस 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 गए, 15 साल दिए हैं, ऑप्शन नहीं था बोल के बहुत सारे जब उलमा बात कर रहे थे हमारे पास ऑप्शन नहीं है, कांग्रेस इसके लिए दे रहा है। अभी हमारे पास ऑप्शन है, स्टेट पार्टी, स्टेट की पार्टी है, स्टेट में हमारा सीएम है, ऑप्शन अभी हमारे पास आ गया। वो ऑप्शन क्या है? जेडीएस, जनता दल, सेक्युलर और मोहम्मद मुस्तफ़ा ऑप्शन है। अब बदलाव बदला के एक बार देखो, इंशाल्लाह सबके काम होती है। नहीं अभी अस्सलाम वालेकुम रहमतुल्लाह बरकातुहु, एलरुगो नमस्ते। ये जो एंटी आडिलता, जो पिछले 15 साल से जो आडिलता किया है उसका एंटी नजर आ रहा है। आज लोग बदलाव चाह रहे हैं, उस हिसाब से लोग बदलाव चाहते हुए हमको साथ दे रहे हैं, जेडीएस का साथ दे रहे हैं, भरपूर साथ दे रहे हैं। नहीं हमारा एक टारगेट ही है जीत, इंशाल्लाह हम जीत की तरफ जा रहे हैं, जीत की तरफ आगे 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 बढ़ते जा रहे हैं, इंशाल्लाह जीत हमारी होगी, जेडीएस की जीत कामयाबी होगी। विधानसभा क्षेत्र ई बारी जेडीएस पक्षदिंद ಒಬ್ಬ ಒಳ್ಳೆ ಸೆಕ್ಯುಲರ್ ಪರ್ಸನ್ ನ ನಾವು ಅಭ್ಯರ್ಥಿಯಾಗಿ ಮಾಡಿದೀವಿ, ಮೊಹಮ್ಮದ್ ಮುಸ್ತಫಾ ಅವರು ಎಲ್ಲರೂ ಸಹ ಒಟ್ಟಾಗಿ ಕರ್ಕೊಂಡು ಹೋಗಂತ ಒಬ್ಬ ಒಳ್ಳೆ ಮನಸ್ಸಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಅಭ್ಯರ್ಥಿಯಾಗಿ ಮಾಡಿದ್ದೀರಿ। ಇಷ್ಟು ಇದುವರೆಗೂ ಸಹ ನಾನು ಇಲ್ಲಿ ಯಾರು ಕ್ಷೇತ್ರದ ಶಾಸಕರಾಗಿ ಕೆಲಸ ಮಾಡಿದ್ದಾರೆ, 3 ಬಾರಿ ಅವ್ರನ್ನ ಜನ ಆಯ್ಕೆ ಮಾಡಿ ಕಳಿಸಿದ್ರು, ಅವರು 2 ಬಾರಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿ ಮತ್ತು ಗೃಹಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ। ಅವ್ರಿಗಿದ್ದಂಥ ಶಕ್ತಿಯನ್ನು ವಿನಿಯೋಗ ಮಾಡಿಕೊಂಡು ಈ ಕ್ಷೇತ್ರನ ಇನ್ನೂ ಹೆಚ್ಚು ಬಲಪಡಿಸ್ಬೋದು, ಅಭಿವೃದ್ಧಿ ಪಡಿಸ್ಬೋದಾಗಿತ್ತು। ಆದರೆ ಎಲ್ಲೋ ಒಂದು ಕಡೆ ನಾವು ಇಲ್ಲಿನ ಕ್ಷೇತ್ರದ ಜನ ಏನು ವಿಶ್ವಾಸ ಇಟ್ಟಿದ್ರು, ಇನ್ನೂ ಎಷ್ಟು ಅಭಿವೃದ್ಧಿ ಇನ್ನೂ ಹೆಚ್ಚು ಮಾಡ್ಬೋದಂತ ಏನು ಅವ್ರ ಮೇಲೆ ನಂಬಿಕೆ ಇಟ್ಟಿದ್ರು, ಅಂಥ ಒಂದು ಅಭಿವೃದ್ಧಿ ಕೆಲಸಗಳು ಇಲ್ಲಿ ಆಗಲಿಲ್ಲ। ಹಾಗಾಗಿ ಈ ಬಾರಿ ಬರೀ ಸರ್ವಜ್ಞರ ವಿಧಾನಸಭಾ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಜೆ ಡಿ ಎಸ್ ಪರವಾಗಿ ಒಂದು ಅಲೆ ಎದ್ದಿದೆ। ಜೆ ಡಿ ಎಸ್ ಪರವಾಗಿ ಈಗಾಗಲೇ 2 ರಾಷ್ಟ್ರೀಯ ಪಕ್ಷಗಳು ಅವರಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇಲ್ಲ। ಜೆ ಡಿ ಎಸ್ ಪಕ್ಷ ಈಗಾಗಲೇ ಕುಮಾರಣ್ಣವರು ಈ ರಾಜ್ಯದ ಬಡವರ ಏಳಿಗೆಗಾಗಿ 5 ಪಂಚರತ್ನ ಕಾರ್ಯಕ್ರಮಗಳನ್ನ ಈಗಾಗಲೇ ಬಡವರಿಗೋಸ್ಕರ 5 ಕಾರ್ಯಕ್ರಮಗಳನ್ನ ಜನರ ಮುಂದೆ ಇಟ್ಟು ನಾವೇನಾದರೂ ನಿಮಗೆ ಒಳ್ಳೇದಾಗಬೇಕಾದ್ರೆ, ಬಡವರು ಈ ಬಡತನ ನಿರ್ಮೂಲನೆ ಆಗಬೇಕಾದ್ರೆ ಈ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಬನ್ನಿ ಅಂತೇಳಿ ಈಗಾಗಲೇ ಅವರು 2 ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ಬಡವ್ರ ಪರವಾಗಿ ಲಾಟ್ರಿ ನಿಷೇಧ ಇರಬಹುದು, ಈಗ ಮೊನ್ನೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು 25,000 ಕೋಟಿ ಸಾಲವನ್ನು ಏನು ಮನ್ನಾ ಮಾಡಿದ್ರು, 26 ಲಕ್ಷ ರೈತ ಕುಟುಂಬಗಳಿಗೆ ಒಳ್ಳೆಯದಾಗಿದೆ। ಸಾರಾಯಿ ನಿಷೇಧ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು, ಬೆಂಗಳೂರಿಗೆ ಕೊಟ್ಟಿರ್ತಕ್ಕಂಥ ಫ್ಲೈಓವರ್ಸ್ ಇರ್ಬೋದು, ಔಟರ್ ರಿಂಗ್ ರೋಡ್ ಇರ್ಬೋದು, ಇದೆಲ್ಲ ಜೆ ಡಿ ಎಸ್ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು। ಹಾಗಾಗಿ ಈ ಬಾರಿ ಈ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತ ಬಂಧುಗಳು ಹೆಚ್ಚಿದ್ದಾರೆ, ಇಲ್ಲಿ 3 ಲಕ್ಷಕ್ಕೂ ಹೆಚ್ಚು ಓಟು ಏನಿದೆ ಅದರಲ್ಲಿ 1.5 ಲಕ್ಷ ಓಟು ಮೈನಾರಿಟಿಸ್ ಓಟ್ ಇದೆ। ಹಾಗಾಗಿ ಈ ಬಾರಿ ಅವರು ಈಗಾಗಲೇ ನಾವು ಅಭ್ಯರ್ಥಿ ಅಂತ ಘೋಷಣೆ ಮಾಡಿ ಆದ ನಂತರ ಪ್ರತಿದಿನ 1 ದಿವಸ ಸಹ ಬಿಡದೆ ಪ್ರತಿಯೊಂದು ಮನೆಗೂ ಹೋಗಿ ಅವ್ರ ಕಾರ್ಯವೈಖರಿ ನಾವು ನೋಡ್ತಾ ಇದ್ದೀರಿ। ಸುಮ್ಮನೆ ಅಭ್ಯರ್ಥಿಯಾಗಿ ನಾವು ಇಲ್ಲಿ ನಾಮಕರಿಸಿದ ಚುನಾವಣೆ ಮಾಡ್ತಾ ಇಲ್ಲ, ಗೆದ್ದೆ ಗೆಲ್ಲಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ। ಹಾಗಾಗಿ ಈ ಬಾರಿ ಇಲ್ಲಿ ಸರ್ವಜ್ಞರ ವಿಧಾನಸಭಾ ಕ್ಷೇತ್ರದಲ್ಲಿ ಕುಮಾರಣ್ಣವರು 2023 123 ಗುರಿ ಇಟ್ಕೊಂಡು ಏನು ಒಟ್ಟಿದ್ದಾರೆ, ಅದರಲ್ಲಿ ಸರ್ವಜ್ಞನ ವಿಧಾನಸಭಾ ಕ್ಷೇತ್ರದ ಮೊದಲೇ ಬಾವುಟ ಆರಿಸ್ತೀವಿ ಅಂತ ಭಾಯ್ ಇಸ್ಲಾಮ್ ಅಲೈಕುಮ್। ಮೈ ತೋ ಆಜ್ ನಾಮಿನೇಷನ್ ಕೆ ಲೇ ಆಯಾ ಮುಸ್ತಫಾ ಸಾಹಬ್ ಕಿ, ಮಗರ್ ನಾಮಿನೇಷನ್ ನಹೀ ನಜರ್ ಆ ರಹಾ, ಜೀತ್ ನಜರ್ ಆ ರಹೀ ಹೈ, ಜೈಸಾ ಕಿ ಹಮಾರೇ ಸುಹೇಲ್ ಸಾಹಬ್ ನೇ ಕಹಾ, ಸಬ್ ಆಪ್ ಲೋಗ್ ದೇಖ್ ರಹೇ ಹೈ ಕಿ ಯೇ ನಾಮಿನೇಷನ್ ನಹೀ ಜೀತ್ ನಾ ಮಂಜರ್ ನಜರ್ ಆ ರಹಾ ಹೈ। ದುಆ ಕೀಜಿಯೇ ಕಿ ಇನ್ಶಾ ಅಲ್ಲಾಹ್ 13 ತಾರೀಖ್ ಕೆ ದಿನ ಆನೆ ವಾಲೆ ವಕ್ತ್ ಕೆ ಅಂದರ್ ಹಮ್ ಇಸಿ ತರಹ ಕಿ ಜೀತ್ ಕಾ ಜಶನ್ ಮನಾಯೇ।